ನೀವುಗಳು ಈ ಧ್ವನಿಯನ್ನು ಕೇಳಿದ್ದೀರಾ? ನಿಮಗೆ ಚಿಟಿಕೆ ತೆಗೆಯುವ ಅಭ್ಯಾಸವಿದ್ರೆ ಈ ಧ್ವನಿಯನ್ನ ಖಂಡಿತ ಕೇಳುತ್ತೀರಾ. ಚಿಟಿಕೆ ತೆಗೆಯುವಾಗ ಈ ಶಬ್ದವು ಹೇಗೆ ಉಂಟಾಗುತ್ತಿದೆ ಮತ್ತು ಚಿಟಿಕೆ ಮುರಿಯುವುದರಿಂದ ನಮಗೆ ಏನಾದರೂ ಹಾನಿ ಉಂಟಾಗುತ್ತಿದೆ ಇಲ್ಲವೋ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸೈನೋವಿಯಲ್ ಫ್ಲೂಯಿಡ್ ಅಥವಾ ಸೈನೋವಿಯಲ್ ದ್ರವ ನಮ್ಮ ಕೀಲುಗಳು ಅಥವಾ ಜಾಣಿಗಳ ನಡುವೆ ಕಂಡುಬರುವ ಲುಬ್ರಿಕೇಟನ್ ಅಂತ ವಸ್ತುವಾಗಿದೆ. ಇದು ಒಂದು ರೀತಿಯ ಎಗ್ಗಾಲ್ಕ್ ಅಂದ್ರೆ ಮೊಟ್ಟೆ ಹಳದಿ ಭಾಗದ ರೀತಿ ಕಾಣುತ್ತದೆ. ನಾವು ನಮ್ಮ ಕೀಲುಗಳನ್ನು ಅಥವಾ ಜಾಣಿಗಳನ್ನು ವಿಸ್ತರಿಸಿದಾಗ ಆ ಜಾಗದಲ್ಲಿ ಅನಿಲ ಬಿಡುಗಡೆಯಾಗುತ್ತದೆ. ಆ ಅನಿಲವು ಗುಳ್ಳೆಯ ಆಕಾರವನ್ನು ಪಡೆದು ಒಡೆದುಕೊಳ್ಳುವುದರಿಂದ ಚಿಟಿಕೆ ಮುರಿದಾಗ ಶಬ್ದವು ಉಂಟಾಗುತ್ತದೆ. ಮತ್ತೆ ಆ ಅನಿಲವು ಹಿಂತಿರುಗಲು ಸಾಮಾನ್ಯವಾಗಿ 20 ನಿಮಿಷ ಕಾಯಬೇಕಾಗುತ್ತದೆ. ಹಾಗಾದರೆ ನಾವು ಬೇಗನೆ ಎದ್ದು ನಿಂತಾಗ ಮಂಡಿಗಳ ನಡುವೆ ಉಂಟಾಗುವ ಶಬ್ದ ಚಿಟಿಕೆಯಿಂದ ಬರುವ ಶಬ್ದಕ್ಕಿಂತ ಹೇಗೆ ಭಿನ್ನವಾಗಿದೆ? ಈ ಶಬ್ದವು ಟೆಂಡನ್ಸ್ ಅಂದ್ರೆ ಸ್ನಾಯುರಜ್ಜುಗಳ ಮೂಳೆಗಳ ಮೇಲೆ ಅಥವಾ ಸ್ನಾಯುಗಳ ನಡುವೆ ಚಲಿಸಿದಾಗ ಉಂಟಾಗುತ್ತದೆ. ಹಾಗಾದರೆ ಚಿಟಿಕೆ ತೆಗೆಯುವ ಅಭ್ಯಾಸವು ಸುರಕ್ಷಿತವ ಅಥವಾ ಭವಿಷ್ಯವೂ ಇರಬಹುದಾ? ಇದಕ್ಕೆ ಡೊನಾಲ್ಡ್ ಉಂಗರ್ ಎಂಬ ಅಮೆರಿಕದ ಸಂಶೋಧನಕಾರ ಸ್ವಯಂ ಒಂದು ಸಂಶೋಧನೆ ಮಾಡ್ತಾರೆ. ಅವರು ಒಂದು ಕೈಯನ್ನು 60 ವರ್ಷಗಳ ಕಾಲ ಒಂದೇ ಕೈ ಚಿಟಿಕೆಯಲ್ಲಿ ಮುರಿದು 2 ಕೈಗಳನ್ನು ಸಂಶೋಧಿಸಿ ಚಿಟಿಕೆ ಮುರಿದ ಕೈಗಳಲ್ಲಿ ಯಾವುದೇ ರೀತಿಯ ಸಂಧಿವಾತ ಅಥವಾ ಆರ್ಥ್ರೈಟಿಸ್ ಬರುವುದಿಲ್ಲ ಎಂದು ಸಾಬೀತುಪಡಿಸುತ್ತಾರೆ. ಆದರೆ ಚಿಟಿಕೆ ಮುರಿಯುವುದು ನಮಗೆ ಒಳ್ಳೆಯದಿರುವ ಕಾರಣವೂ ಕೂಡ ಇದೆ. 1990ರಲ್ಲಿ ಒಂದು ಸಂಶೋಧನೆಯ ಪ್ರಕಾರ ನಾವು ಸುದೀರ್ಘವಾಗಿ ಚಿಟಿಕೆ ಮುರಿದರೆ ಕೈಗಳ ಊತಕ್ಕೆ ಕಾರಣವಾಗಬಹುದು ಮತ್ತು ಕೈಗಳ ಸಾಮರ್ಥ್ಯ ಕಡಿಮೆ ಆಗಬಹುದು ಅಂತ ಒಂದು ಸಂಶೋಧನೆ ಹೇಳ್ತದೆ. ಈ ಸಂಶೋಧನೆ ಮುಂದೆ ಯಾರು ಮುಂದುವರಿಸಿದ ಕಾರಣ ಈ ವಿಷಯದ ಬಗ್ಗೆ ಯಾರು ಖಚಿತಪಡಿಸಿಲ್ಲ. ನೀವು ಚಿಟಿಕೆ ಮುರಿಯೋದ್ರಿಂದ ನಿಮಗೆ ತೊಂದರೆ ಆಗುತ್ತಿಲ್ವೋ ಗೊತ್ತಿಲ್ಲ, ಆದರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತೂ ಕಸಿವಿಸಿ ಆಗೋದು ಖಂಡಿತ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ, ದಯವಿಟ್ಟು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಮುಂದಿನ ಇನ್ಫಾರ್ಮೇಟಿವ್ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.